ಸಿನಿಮಾದಲ್ಲೂ ಹಾಗೇ ನಿಜ ಜೀವನದಲ್ಲೂ ಬಂದಿದ್ದನ್ನ ಬಂದ ಹಾಗೆ ಎದುರಿಸಿ ಅದನ್ನ ಸಾಧಿಸಿ ತೋರಿಸಿದಂತ ಡಾಕ್ಟರ್ ಲೀಲಾವತಿ ಇವತ್ತು ನಮ್ಮೊಂದಿಗಿಲ್ಲ ಆದರೆ ಅವರು ಮಾಡಿರುವಂತ ಕೆಲಸ ಅವರ ಕಲಾ ಸೇವೆ ಎಂದಿಗೂ ಅಜರಾಮರವಾಗಿರುತ್ತೆ ಅವರ ಈ ಒಂದು ಕಲಾ ಸೇವೆಯಲ್ಲಿ ಅವರು ಕೊಟ್ಟಂತ ಸಿನಿಮಾಗಳಲ್ಲಿನ ಮೆಸೇಜ್ ಕೂಡ ಎಲ್ಲರ ಜೀವನದಲ್ಲೂ ಪಾಠ ಆಗುತ್ತೆ ಶಮಿತಾ ಮಲ್ನಾಡವರೇ ಒಂದ ಕಡೆ ಆಗಲೇ ಹೇಳ್ತಾ ಇದ್ದೆ ಅಂದ್ರೆ ಸಂಗೀತ ಆಗಿರಬಹುದು ಅಥವಾ ಸಿನಿಮಾ ಆಗಿರಬಹುದು ಅದರಲ್ಲಿ ಕೊಟ್ಟಂತ ಮೆಸೇಜ್ ಆಗಿರಬಹುದು ಅವರ ಅಭಿನಯ ಆಗಿರಬಹುದು ಇವೆಲ್ಲವೂ ಕೂಡ ಅಜರಾಮರ ಆಗಿರುತ್ತೆ ಅಂತ ಹೇಳಿ ಸೋ ಒಂದು ಆ ವಿಚಾರ ಮತ್ತೊಂದ ಕಡೆ ನಮ್ಮ ಡಾಕ್ಟರ್ ಲೀಲಾವತಿಗೆ ನಮ್ಮ ಅಮ್ಮನಿಗೆ ಯಾವ ಹಾಡಿನ ಮೂಲಕ ನಮನ ಸಲ್ಲಿಸುತ್ತೀರಿ ಎಷ್ಟೊಂದು ಹಾಡುಗಳಿದೆ ಅವರಿಗೆ ತುಂಬಾ ಒಳ್ಳೊಳ್ಳೆ ಹಾಡುಗಳನ್ನು ಹಾಡುಗಳು ಅವರಿಗೆ ಸಿಕ್ತು ಅವರ ಸಿನಿಮಾಗಳಲ್ಲಿ ಅಂತ ಅದು ಖುಷಿಯ ವಿಷಯ ಈ ಸಾಂಗ್ ಅಂತೂ ಅವರ ನಂಬರ್ ಒನ್ ನಂಬರ್ ಟೂ ಲಿಸ್ಟ್ ಬರುತ್ತಲ್ಲ ಆ ಥರ ಟಾಪ್ ಲಿಸ್ಟಲ್ಲಿ ಇರುವಂಥದ್ದು ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ ಈ ಸವಿಗಳಿಗೆ ರಸದೇವಳಿಗೆ ನಿನ್ನಂತರಂಗ ಮಧುರಂಗ ಆಹ ಬಿಂಕದ ಸಿಂಗಾರಿ ಬಳಿ ನೀನಿರಲು ಬಿಸಿಲೇ ನೆರಳು ಮಧುಪಾನ ಪಾತ್ರೆ ನಿನ್ನೊಡಲು ಮಧುವಿಲ್ಲದೆ ಮದವೇರಿಪ ನಿನ್ನಂದ ಚಂದ ಮಕರಂದ ಮಧುವಿಲ್ಲದೆ ಮದವೇರಿಪ ನಿನ್ನಂದ ಚಂದ ಮಕರಂದ ಆಹ ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ ನಿನ್ನೀ ವದನ ಅರವಿಂದವನ ಹೂಬಾಣ ನಿನ್ನ ಬಿನ್ನಾಣ ಒಲವೆಂಬ ಧನ ಬಿಡೆ ಹುಂಬತನ ಬಾಚಿನ್ನರನ್ನ ವರಿಸಿನ್ ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ ಈ ಸವಿಗಳಿಗೆ ರಸದೇವಳಿಗೆ ನಿನ್ನಂತರಂಗ ಮಧುರಂಗ ಅಂತರಂಗ ಬಹಿರಂಗ ಶುದ್ಧಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸ್ಬೋದು ಈ ಸಂದರ್ಭದಲ್ಲಿ ನೀವು ಇನ್ನೊಂದು ಹಾಡನ್ನು ಹಾಡೋದನ್ನು ರೆಡಿ ಮಾಡ್ಕೊಳ್ಳಿ ಅದಕ್ಕಿಂತ ಮುಂಚೆ ಸರ್ ಹತ್ರ ನಾನು ಮಾತಾಡ್ತೀನಿ ಸರ್ ಈಗ ಹೋರಾಟದ ಜೀವನ ಅಂತ ನಾವು ಹೇಳ್ತಾನೇ ಇರ್ತೀವಿ ಆ ಹೋರಾಟದಲ್ಲಿ ಕೆಲವು ಕಡೆ ಈಗ ನಾವು ಕನ್ನಡದ ಹೋರಾಟಗಳಾಗಿರ್ಬೋದು ಅಥವಾ ಕಾವೇರಿ ವಿಚಾರ ಬಂದಾಗ ಅಲ್ಲೂ ಕೂಡ ಮುಂಚೂಣಿಯಲ್ಲಿ ಇರ್ತಿದ್ರಲ್ಲ ಸರ್ ನೀವು ಹೋಗಿ ಅವ್ರು ಹೋಗಿ ಅಂತ ಹೇಳೋ ಸಂದರ್ಭದಲ್ಲಿ ನಾನೇ ಮುಂಚೂಣಿದ್ ಯಾಕೆ ಹೋರಾಟ ಮಾಡಬಾರ್ದು ನಾವು ಹೋಗೋಣ ಅಂತ ಹೇಳಿದಂಥವ್ರು ಲೀಲಾವತಿ ಅಮ್ಮನವರು ಹೋರಾಟ ಅನ್ನೋದು ರಕ್ತಗತವಾಗಿ ಬಂದ್ಬಿಟ್ಟಿದ್ದೀವಿ ಅಮ್ಮ ಅವರಿಗೆ ಹುಟ್ಟಿದಾಗಲೇ ಈ ಪ್ರಪಂಚಕ್ಕೆ ಬಂದಾಗಲೇ ನಾವು ಹೋರಾಟ ಮಾಡಬೇಕು ಯಾವುದೇ ಕ್ಷೇತ್ರ ಇರಲಿ ಕಾವೇರಿ ಇರ್ಬೋದು ರೈತರ ಪರವಾಗಿರ್ಬೋದು ಅವ್ರ ಜೀವನದಲ್ಲಿ ಕೂಡ ಅಷ್ಟೇ ಅವ್ರ ಜೀವನವನ್ನೇ ಹೋರಾಟವಾಗಿ ತಗೋಬಿಡ್ತಾರೆ ಆ್ಯಕ್ಚುಲಿ ಅವ್ರಿಗೆ ಇನ್ನೂ ಟೈಟ್ಲು ಕೊಡ್ಬೋದು ಅನ್ಕೊತೀನಿ ತಾಯಿ ಮಹಾತಾಯಿ ಹೋರಾಟಗಾರ್ತಿ ಲೀಲಾವತಿ ಅಮ್ಮ ಅಂತ ಕೊಡ್ಬೋದು ಯಾಕಂದ್ರೆ ಇಡೀ ಜೀವನ ಹೋರಾಟನೇ ಅಷ್ಟೇ ಸಂಘರ್ಷದ ಉಚ್ಛ್ವಾಸ ನಿಚ್ಛ್ವಾಸ ಅಂದ್ರೆ ನಾವು ಪ್ರೀತಿ ಬ್ರೀತ್ ಔಟ್ ಏನೇ ಹೇಳ್ತೀವಿ ಬರೀ ಅದೇ ಕಷ್ಟ ಕಾರ್ಪಣ್ಯಗಳು ಹೋರಾಟವನ್ನು ನೋಡಿದಂತ ಬಂದಂತ ತಾಯಿ ಅವ್ರಿಗೇನು ಭಯನೇ ಇಲ್ಲ ಅದಕ್ಕೆ ಅವ್ರಿಗೆ ಇನ್ನೊಬ್ರು ದುಃಖ ಗೊತ್ತಿತ್ತು ಇವ್ರು ನೋವು ಗೊತ್ತಿತ್ತು ನೋವು ತಿಂದಿದ್ದಾರೆ ಯಾರು ನೋವು ತಿಂದಿದ್ದಾರೋ ಯಾರು ನೋವು ಉಂಡಿರ್ತಾರೋ ಅವರು ಆಟೋಮೆಟಿಕ್ಕಾಗಿ ಇಮಿಡಿಯೇಟ್ ಬೇರೆಯವ್ರಿಗೆ ನೋವು ಸ್ಪಂದಿಸ್ತಾರೆ ನೋವೇ ಗೊತ್ತಿಲ್ಲದಿರೋರಿಗೆ ದುಃಖನೇ ಗೊತ್ತಿಲ್ಲದಿರೋರಿಗೆ ಕಷ್ಟನೇ ಗೊತ್ತಿಲ್ಲದಿರೋರಿಗೆ ಬಡತನ ಗೊತ್ತಿಲ್ಲದಿರೋ ಸ್ಪಂದಿಸಲ್ಲ ಅವರು ಬೇಕಾಗಿಲ್ಲ ಅವರಿಗೆ ಇನ್ನೊಬ್ರು ಕಣ್ಣೀರು ಒರ್ಸೋಕೆ ಹೋಗಲ್ಲ ಇವ್ರು ಕಣ್ಣೀರು ಹಾಕಿದ್ರೆ ಅವ್ರಿಗೆ ಕಣ್ಣೀರು ಒರ್ಸೋಕೆ ಹೋಗ್ತಾರೆ ಇವ್ರು ಕಣ್ಣೀರು ಸಿಕ್ಕಾಪಟ್ಟೆ ಹಾಕ್ಬಿಟ್ಟಿದ್ದಾರೆ ಹೌದು ಚಿಕ್ಕ ವಯಸ್ಸಿನಿಂದಲೇ ಏಳು ಜನ್ಮಕ್ಕೆ ಹಾಕೋ ಕಣ್ಣೀರು ಹಾಕ್ಬಿಟ್ಟಿದ್ದಾರೆ ಅನ್ಕೊಂತೀನಿ ನಾನು ಮಹಾತಾಯಿ ಗೊತ್ತಿಲ್ಲ ನನಗೆ ಸೊ ಹಾಗಾಗಿ ಅವ್ರು ಇಮಿಡಿಯೇಟಾಗಿ ಬೇರೆಯವ್ರ ಕಣ್ಣೀರನ್ನು ಸ್ಪಂದಿಸ್ತಾರೆ ನಮಗೂ ಅಷ್ಟೇ ವಿಲ್ ಗೆಟ್ ಎಮೋಷನಲ್ ಫಾಸ್ಟ್ ಬಿಕಾಸ್ ನಾವು ಕಣ್ಣೀರು ಹಾಕಿದ್ದೀವಿ ನಮ್ಗೆ ಗೊತ್ತಿದೆ ಅದು ಆ ವ್ಯಾಲ್ಯೂ ಆಫ್ ದ ಟೀಯರ್ಸ್ ಗೊತ್ತಿದೆ ಸೊ ಇದು ಬೇಕಾಗಿರೋದು ಮಾನವೀಯತೆಯಲ್ಲಿ ಭಾಳ ಜೀವನದಲ್ಲಿ ಬದುಕು ಕಟ್ಕೋಬೇಕಾಗಿರೋದು ಈ ರೀತಿ ಅಮ್ಮ ದುಡ್ಡಲ್ಲ ಫೇಮ್ ಅಲ್ಲ ಫೇಮ್ ಬರುತ್ತೆ ಹೋಗುತ್ತೆ ದುಡ್ಡು ಬರುತ್ತೆ ಹೋಗುತ್ತೆ ಅಧಿಕಾರ ಬರುತ್ತೆ ಹೋಗುತ್ತೆ ಕಡೆಗೆ ಇವತ್ತೆಷ್ಟು ಜನ ಆ ಮಹಾತಾಯಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ ಎಷ್ಟು ಜನ ಕಣ್ಣಲ್ಲಿ ನೀರಾಗ್ತಾ ಇದ್ದಾರೆ ಪ್ರತಿಯೊಬ್ಬರು ಕೂಡ ಅವ್ರು ಮಾಡಿದ್ದನ್ನು ಸ್ಮರಿಸ್ತಾ ಇದ್ದಾರೆ ಅವ್ರು ಮಾತ್ರ ಎಲ್ಲೂ ಉಳ್ಕೊಂಡಿಲ್ಲ ನಾನು ಸಮಾಜ ಸೇವಕಿ ನಾನು ಸಮಾಜಕ್ಕೆ ಸೇವೆ ಮಾಡಿದ್ದೀನಿ ಸರ್ ಮೂಕ ಪ್ರಾಣಿಗಳು ಕೂಡ ಅಷ್ಟೇ ಅಲ್ಲ ನಿನ್ನೆಯಿಂದ ನಾ ಏನು ತಿಂತಿಲ್ಲ ಅಲ್ಲೇ ಗೊತ್ತಾಗುತ್ತೆ ಅಲ್ಲೇ ಗೊತ್ತಾಗುತ್ತೆ ಅವರು ಅಟ್ಲೀಸ್ಟು ಅವ್ರ ಹತ್ರ ಕೆಲವು ಕಲಾವಿದರು ನಾನು ಇದ್ದಾಗಲೇ ಹೇಳ್ತಾ ಇದ್ರು ಸರ್ ನಮ್ಮ ಆಶಾಸನ ಕಳಿಸಿದಾರೆ ಸರ್ ಇಲ್ಲೇ ಮಾತಾಡ್ತಿದ್ರು ಸರ್ ನಾನು ಹೋದಾಗ ನನ್ನ ಕೈಗೆ ದುಡ್ಡು ಕೊಟ್ಟು ಕಳಿಸಿದ್ದ ಅಮ್ಮ ಅಂತ ಹೇಳಿದ್ರು ಮೈ ರೋಮಾಂಚನ ಆಗುತ್ತೆ ಯಾರು ಮಾಡ್ತಾರಮ್ಮ ಇವತ್ತಿನ ದಿನ ಇಂಡಸ್ಟ್ರಿನಲ್ಲಿ
ಯಾರು ಬರ್ತಾರೆ, ಯಾವ ಇಂಡಸ್ಟ್ರಿನೇ ಆಗಿರ್ಬೋದು ಯಾರು ಬರ್ತಾರೆ ಅಂದರೆ ಅವರಿಗೆ ಕಲಾವಿದ್ರ ಕಷ್ಟ ಅವ್ರಿಗೆ ಗೊತ್ತಿತ್ತು. ನಿಮ್ಮ ಕಷ್ಟ ಇದೆಯೋ ಇಲ್ವೋ, ಒಂದು ನಮ್ಮ ಕಲಾವಿದ್ರು ಒಂದಿಟ್ಟಿಗೆ ನಮ್ಮ ಕುಟುಂಬ, ಓ ಈ ಸೋಣಸೋ ಬಂದಿದ್ದಾರೆ, ತಾಯಿ ಏನು ಮಾಡ್ಬೋದು, ಮಗ ಬಂದಾಗ ಒಂದು ಚಾಕ್ಲೇಟು ಇಲ್ಲ ಕೈಗೇನೋ ಒಂದು ಸ್ವೀಟೋ ಮತ್ತೆ ಏನೋ ದುಡ್ಡೋ ಕೊಟ್ಟು ಅದೇ ಮನೋಭಾವ. ಅವ್ರದ್ದು ಭಾಮಹರೀಶ್ವರ್ ಹೇಳ್ತಾ ಇದ್ರಲ್ಲ, ಅವ್ರೆ ಫೋನ್ ಮಾಡಿ ಎಲ್ಲ ಕಲಾವಿದ್ರ ನಾನು ನೋಡ್ಬೇಕು, ಅವ್ರಿಗೆ ಊಟ ಹಾಕಿಸ್ಬೇಕು, ಎಲ್ಲಿ ಆ ತರದ ಒಂದು ಯೋಚನೆ ತಾಟೆ ಹೋಗ್ಬಿಟ್ಟಿದೆ, ತಾಟ್ ಪ್ರೊಸೆಸ್ ಇಲ್ಲಮ್ಮ. ಹಬ್ಬಕ್ಕೆ ನಾವು ಹೋಗ್ತಿವಲ್ಲ, ಅದೇ ರೀತಿ ಒಂದ್ ವರ್ಷದಲ್ಲಿ ಒಂದ್ಸಲ ಎಲ್ಲರೂ ಒಟ್ಟ ಆಗ್ಬೇಕು ಅನ್ನುವಂತಹ ಕಲ್ಪನೆ ಅವ್ರಿಗೆ. ಈಗ ಅದೆಲ್ಲ ಒಂಥರ ಒಡೆದೋಗ್ಬಿಟ್ಟಿದೆ. ಸರ್, ಅವ್ರು ನಿರ್ಮಾಣಕ್ಕೆ ಕೈ ಹಾಕಿದ್ ಯಾಕೆ ಅಂತ ಹೇಳಿ ಅಂದ್ರೆ, ಆ ಸಂದರ್ಭದಲ್ಲಿ ಮಗನನ್ನೇ ಇಳಿಸಬೇಕು ಅನ್ನುವಂತಹದ್ದ ಕಾರಣಕ್ಕಾಗಿ. ವಿನೋದ್ ರಾಜ್ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡಿದ್ದು ದ್ವಾರಕೀಶ್ ಚಿತ್ರ. ದ್ವಾರಕೀಶ್ ಅವ್ರಿಗೆ ನಾವು ಎಲ್ಲ ಕ್ರೆಡಿಟ್ ಕೊಡ್ಬೇಕಾಗುತ್ತೆ. ಅದ್ರಲ್ಲಿ ಕೂಡ ಒಬ್ಬ ಮಹಿಳೆ ನಿರ್ಮಾಣ ಹಂತ ಕೈ ಹಾಕೋದು ಆ ಸಂದರ್ಭದಲ್ಲಿ. ಇವ್ರು ಫಸ್ಟ್ ಎರಡು ಸಿನಿಮಾ ಮಾಡಿದಾಗ ಎರಡೂ ಸಿನಿಮಾ ಕೂಡ ಚೆನ್ನಾಗೋಯ್ತು, ಡ್ಯಾನ್ಸ್ ರಾಜಾ ಡ್ಯಾನ್ಸ್ ಮತ್ತೆ ಕೃಷ್ಣ ನೀ ಕುಣಿದಾಗ. ಅದಾದ್ಮೇಲೆ ಮಾರ್ಕೆಟ್ ಹೆಂಗ ಇವಾಗ ಇದ್ದಂಗಿಲ್ಲಮ್ಮ, ಅವಾಗ ಲಿಮಿಟೆಡ್ ಹೀರೋಸು, ಪ್ರೊಡಕ್ಷನ್ ಕಾಸ್ಟು ಹಂಗೆ ಇರೋದು, ಪ್ರೊಡಕ್ಷನ್ನು ಕಮ್ಮಿ ಇರೋದು, ಕಾಂಪಿಟೇಷನ್ನು ಕಮ್ಮಿ ಇತ್ತು. ಬಟ್ ಏನಂದರೆ ಸೆಟ್ ಮೆನು ಇವ್ರದ್ದಿಷ್ಟು ದಿನ ಓಡುತ್ತೆ, ಇವ್ರದ್ದಿಷ್ಟು ದಿನ ಮಾರ್ಕೆಟ್ ಸೆಟ್ ಆಗಿಬಿಟ್ಟಿತ್ತು ಅವಾಗ. ಇವಾಗ ಸಿನಿಮಾ ಚೆನ್ನಾಗಿತ್ತು ಅಂದರೆ ಹೀರೋ ಹೀರೋಯಿನ್ ಏನು ನೋಡಲಿಲ್ಲ, ಸಿನಿಮಾ ಚೆನ್ನಾಗಿದ್ದರೆ ಜನ ಇಮ್ ಕಂಟೆಂಟು, ಕಂಟೆಂಟ್ ಈಸ್ ಎ ಕಿಂಗ್ ಇವಾಗ. ಆ ಥರ ಪರಿಸ್ಥಿತಿ ಇವಾಗಿನ ಥರ ಓ ಟಿ ಟಿ ಸ್ಯಾಟಲೈಟು ಮತ್ತೊಂದು ಮಗದೊಂದು ಏನಿರಲಿಲ್ಲ, ಸೋಷಿಯಲ್ ಮೀಡಿಯಾ ಎಂಥದ್ದು ಇರಲಿಲ್ಲ. ಆವಾಗ ಭಾಳ ಕಷ್ಟ ಇತ್ತು ಆ ಟೈಮಲ್ಲಿ. ಎರಡು ಸಿನಿಮಾ ದುಡ್ಡಾಗಲಿಲ್ಲ ಅಂದರೆ ಮೂರನೇ ಸಿನಿಮಾಗೆ ಆ ಹೀರೋ ಇಲ್ಲಪ್ಪ ಫ್ಲಾಪ್ ಹೀರೋ ಅನ್ನೋ ಮಾಡಿಬಿಡೋರು ಜನ. ಇಟ್ಸ್ ಅ ಫ್ಯಾಕ್ಟ್, ಟ್ರೂತ್. ಇವತ್ತಿಗೂ ಇದೆ ಅದು, ಆ ವಾಡಿಕೆ ಇದೆ ನಮ್ಮ ಕೆಲವು ಗಾಂಧಿನಗರದಲ್ಲಿ, ಕೆಲವರ ಹತ್ರ ಇದೆ ಅದು, ಇಲ್ಲ ಅಂತಲ್ಲ. ಬಟ್ ಇಲ್ಲಿ ನೆಕ್ಸ್ಟು ಮೂರನೇ ಪಿಕ್ಚರ್ ಮಾಡೋರು ಯಾರು ಅಂತ ಬಂದಾಗ ದ್ವಾರಕೀಶ್ ಅವರು ಏನೋ ಧೈರ್ಯ ಮಾಡಿ ಮಾಡಿದ್ರು, ನಿಜವಾಗ್ಲೂ ಧೈರ್ಯಕ್ಕೆ ಮೆಚ್ಕೋಬೇಕು. ಸೊ ಯಾರು ಮುಂದೆ ಬರದೇ ಇರುವಾಗ ಏನು ಮಾಡ್ತಾರೆ ತಾಯಿಯನ್ನವರು, ನನ್ನ ಮಗನಿಗೆ ನಾನೇ ನಿರ್ಮಾಪಕಿ ಆಗ್ತೀನಿ, ತಪ್ಪೇನಿದೆ. ಇವರು 600 ಪಿಕ್ಚರ್ ಮಾಡಿದವರು, ನಟಿಸಿದವರು, ಎಲ್ಲ ಹೀರೋಗಳನ್ನ ಡೈರೆಕ್ಟರ್ಗಳನ್ನ ಪ್ರೊಡ್ಯೂಸರ್ಸನ್ನ ಇಡೀ ದಕ್ಷಿಣ ಭಾರತದಲ್ಲೆಲ್ಲ ನೋಡಿದವರು, ಒಂದು ಮಗನ್ನ ಹೀರೋ ಆಗಿ ನಿರ್ಮಾಪಕಿ ಆಗಿ ಮಾಡಬೇಕು, ಆಗ್ಲಿಲ್ವಲ್ಲ ನಮಗೊಂದು ಬರುತ್ತಲ್ಲ ಅದು, ಟ್ರೈ ಮಾಡೋರು ಹಂಗೆ ನಿರ್ಮಾಣಕ್ಕೆ ಬಿದ್ದಿದ್ದವ್ರು ಅಷ್ಟೇ ನನ್ನ ಪ್ರಕಾರ. ಎಸ್, ಹಾಡ್ ಹಾಡಿನ ಮೂಲಕ ಮತ್ತೆ ಗೀತ ನಮನ. ಈ ಸಾಂಗ್ ಹೇಗೆ ಅಂದರೆ, ಯಾವಾಗ ನಾವು ನೆನೆಸ್ಕೊಳ್ಳದೆ ಹೋದ್ರು ಈ ಹಬ್ಬ ಬಂದಾಗ ನಾವು ಈ ಗೀತೆನ ಮತ್ತೆ ಇಲ್ಲ, ಅದು ಒಂದೇ ಹಾಡು ಅನ್ಸುತ್ತೆ ನಮ್ಮ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ ಕೇಳಿಲ್ಲ ಅಂತಂದ್ರೆ ಹಬ್ಬ ಮಾಡ್ದಂಗೆ ಅಲ್ಲ. ಹಾಡು ಬಂದ ಕೂಡಲೇ ಅವ್ರು ಹಾಡ್ತಾ ಇದ್ದಿದ್ದು, ಅದು ಡಾನ್ಸ್ ಮಾಡ್ಕೊಂಡು ಹಿಂಗೆ ಹಿಂಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಆ ಒಂದು ಗೀತೆದು ಕೆಲವು ಸಾಲುಗಳು. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಂಗೆ ಹೂವ ತೊಂಗಲಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳ ಬರುತ್ತಿದೆ, ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ವರುಷಕ್ಕೊಂದು ಹೊಸತು ಜನ್ಮ ಹರುಷಕ್ಕೊಂದು ಹೊಸತು ನೆಲೆಯು, ಅಖಿಲ ಜೀವ ಜಾತಕ್ಕೆ ಒಂದೇ ಒಂದು ಜನ್ಮದಲ್ಲಿ ಒಂದೇ ಬಾಲ್ಯ ಒಂದೇ ಹರೆಯ ನಮಗದಷ್ಟೇ ಏತಕೋ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ, ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಯುಗಾದಿ ಕಳೆದ್ರು ತಾಯಿ ನೆನಪು ಯಾವಾಗಲೂ ಇರುತ್ತೆ, ಮತ್ತೆ ಮರಳಿ ಬರಬೇಕು ಅನ್ನೋದು ನಮ್ಮ ಆಸೆ. ಲೀಲಾವತಿ ಅಮ್ಮ ಖಂಡಿತ ಬರ್ತಾರೆ, ಖಂಡಿತ. ಅಷ್ಟೊಂದು ಕೆಲಸ ಮಾಡಿದ್ದಾರೆ, ಅಷ್ಟೊಂದು ಕೊಟ್ಟಿದ್ದಾರೆ. ಸರ್ ಹೇಳ್ದಂಗೆ ಗಿವಿಂಗ್ ಬ್ಯಾಕ್ ಟು ದ ಸೊಸೈಟಿ, ಅಷ್ಟು ಮಾಡಿದಾಗ ಅವರಿಗೆ ತೃಪ್ತಿ ಖಂಡಿತ ಇರಲ್ಲ. ಇನ್ನಷ್ಟು ಸೊಸೈಟಿಗೆ ಮಾಡಬೇಕು, ಇನ್ನಷ್ಟು ಅದು ಮಾಡಬೇಕು ಇದು ಮಾಡಬೇಕಂತ ಕನಸುಗಳನ್ನ ಕಟ್ಕೊಂಡಿರ್ತಾರೆ, ಅವ್ರು ಖಂಡಿತ ಮತ್ತೆ ವಾಪಸ್ ಬಂದೇ ಬರ್ತಾರೆ. ಒಳ್ಳೇದು ಮಾಡಲಿಕ್ಕೆ ಹಶು,
ಆಸೆ ಇದ್ದೇ ಇರುತ್ತೆ ಅವ್ರಿಗೆ. ಇತಿಹಾಸವನ್ನ ಸೃಷ್ಟಿಸಿ ಅಜರಾಮರವಾಗಿರುವಂತಹ ಅಮ್ಮನ ಬಗ್ಗೆ ಕೊನೆಯದಾಗಿ ಏನ್ ಹೇಳೋದಕ್ಕೆ ಬಯಸ್ತೀರಿ? ಬದುಕಿದ್ರೆ ಲೀಲಾವತಿ ಅಮ್ಮನ ತರ ಬದುಕಬೇಕು. ಸಾಧನೆ ಜೊತೆಗೆ ಅವ್ರು ಮಾಡಿದಂಥ ಸೇವೆ ನಿಸ್ವಾರ್ಥವಾಗಿ, ಸ್ವಾರ್ಥ ಅನ್ನೋದು ಇಲ್ಲವೇ ಇಲ್ಲ. ಅವ್ರು ಎಷ್ಟೇ ಕಷ್ಟ ಇದ್ರು ಕೂಡ ಯಾರಿಗೂ ಯಾರಿಗೂ ಹೇಳ್ಕೊಳ್ದೆ ಆ ಕಷ್ಟದಲ್ಲಿ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಿದಾರೆ ಅಂತ ಇದೆಯಲ್ಲಮ್ಮ. ಬದುಕಿದ್ರೆ ಆ ರೀತಿ ಬದುಕಬೇಕು, ಆ ಥರ ಹೆಸರು ಮಾಡಬೇಕು ಇಡೀ ಕುಟುಂಬಕ್ಕೆ. ಕುಟುಂಬ ಅಂದರೆ ಅವ್ರ ತೋಟದಲ್ಲಿ ಕೆಲಸ ಮಾಡೋರು ಅವರೆಲ್ಲರೂ ಕುಟುಂಬನೇ. ಅವರು ಮತ್ತೆ ವಿನೋದರಾಜ್ ಅವರಿಗೆ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಇದನ್ನು ಬರೆಸೋ ಶಕ್ತಿ ಕೊಡಿ. ಬಟ್ ಅವ್ರ ಜೊತೆಯಲ್ಲಿ ನಾವು ಎಲ್ಲ ಇದ್ದೀವಿ, ಇಡೀ ಕರ್ನಾಟಕ ಜನ ಎಲ್ಲರೂ ಇರ್ತಾರೆ. ಅವರು ಧೃತಿ ಕೇಳೋ ಅವಶ್ಯಕತೆ ಇಲ್ಲ. ವಿಲ್ ಡೆಫಿನೆಟ್ಲಿ ವಿ ಆರ್ ಗೋಯಿಂಗ್ ಟು ಮಿಸ್ ಅಮ್ಮ ಲಾಟ್. ಅಷ್ಟೇ, ಅವ್ರು ಖಂಡಿತ ವಾಪಸ್ಸು ಬರಲಿ, ಬರ್ತಾರೆ ಅನ್ನೋಂಥ ನಂಬಿಕೆಯೊಂದಿಗೆ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ. ಮತ್ತು ಈ ರೀತಿಯಾದಂಥ ಒಂದು ದೊಡ್ಡ ಆಸ್ತಿಯನ್ನು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಂಥ ಅವರಿಗೆ ಸದಾಕಾಲ ನಾವು ಋಣಿಯಾಗಿರ್ತೀವಿ. ಕನ್ನಡ ಚಿತ್ರರಂಗವನ್ನು ರೆಪ್ರೆಸೆಂಟ್ ಮಾಡ್ತಾ ನಾವೆಲ್ಲರೂ ಅವ್ರ ಹಾಡುಗಳನ್ನ ಹಾಡ್ತಾನೆ ಇರ್ತೀವಿ. ಆ ಹಾಡುಗಳಿಂದ ಒಂದಷ್ಟು ಖ್ಯಾತಿಯನ್ನು ಗಳಿಸ್ಕೊಂಡಿರ್ತೀವಿ. ಅವ್ರ ಹಾಡನ್ನು ನಿರಂತರವಾಗಿ ಹಾಡ್ತಾನೆ ಇರ್ತೀವಿ. ಅವ್ರ ಚಿತ್ರಗಳನ್ನ ನಿರಂತರವಾಗಿ ನೋಡ್ತಾನೆ ಇರ್ತೀವಿ. ಸೊ ಖಂಡಿತ ಅವ್ರಿಗೆ ಸಾವಿಲ್ಲ, ಬರೀ ದೇಹಕ್ಕಷ್ಟೇ ಸಾವಾಗಿರೋದು. ಹಾಗಾಗಿ ಅವ್ರ ಕೆಲಸ ಕಾರ್ಯಗಳು ಇನ್ನಷ್ಟು ವಿನೋದರಾಜ್ ಅವ್ರು ಖಂಡಿತ ಮಾಡ್ತಾರೆ. ಈಗ ಅವ್ರ ಮಗನೂ ಕೂಡ ಹೇಳ್ದ ಅವರ ಆ ಪರಂಪರೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಹಾಗಾಗಿ ಅವರಿಗೆ ಒಂದು ಸಣ್ಣ ಒಂದು ಗಾನ ನಮನವನ್ನು ಮಾಡೋಂಥ ಒಂದು ಇದು ಸಿಕ್ಕಿದ್ದಕ್ಕೆ, ಅವಕಾಶ ಸಿಕ್ಕಿದ್ದಕ್ಕೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮಗೆ. ಎಸ್, ನ್ಯೂಸ್ 18 ಕನ್ನಡದ ಮೂಲಕ ಗೀತ ನಮನವನ್ನು ನೀವು ನಮಗೆ ಸಲ್ಲಿಸುವುದರ ಮೂಲಕ ಅಮ್ಮನವ್ರಿಗೆ ಗೀತ ನಮನ ಸಲ್ಲಿಸಿದಿರಿ. ಥ್ಯಾಂಕ್ ಯು ಸೋ ಮಚ್ ನಿಮಗೂ ಕೂಡ ಶಮಿತಾ ಮಲ್ನಾಡವರೆ. ಹಾಗೆಯೇ ನುಡಿ ನಮನದ ಮೂಲಕ ಮುಂದಿನ ಪೀಳಿಗೆ ಕೂಡ ಏನೇನು ಕಲಿಬೇಕು ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ. ಅದನ್ನು ನೀವು ಕೂಡ ಹೇಳ್ಕೊಟ್ಟಿದ್ರೆ ಏನು ಮಾಡಬೇಕು ಅಥವಾ ಯಾವ ರೀತಿಯಾಗಿ ಇದ್ರು ಅನ್ನೋದನ್ನು. ಥ್ಯಾಂಕ್ ಯು ಸೋ ಮಚ್ ಲಹರಿ. ಕನ್ನಡಿಗರ ನೆಚ್ಚಿನ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡೀಲಿಕ್ಕೆ ಈ QR ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.